ಎಲ್ರಿಗೂ ನಮಸ್ಕಾರ. ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ನನ್ನದೊಂದಷ್ಟು ಮಾತು. ಮರೀಚಿ ಮಾತು. ಮೊನ್ನೆ ರಾಜ್ಯಸಭೆಯಲ್ಲಿ ಒಂದು ತಮಾಷೆ ಆಯಿತು. ಒಂದು 3-4 ದಿವಸ ಕೆಳಗೆ ದೆಹಲಿ ಸೇವಾ ಮಸೂದೆ ಬಿಲ್ಲನ್ನು ಸೆಲೆಕ್ಟ್ ಕಮಿಟಿಗೆ ಕಳಿಸ್ಬೇಕು ಅನ್ನೋದನ್ನು ಒತ್ತಾಯ ಮಾಡುವಾಗ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ ರಾಘವ್ ಚಡ್ಡಾ ಒಂದು ಕಿತಾಪತಿ ಮಾಡಿಬಿಟ್ಟಿದ್ರು. BJP, BJD, ಅಣ್ಣಾ DMK ಈ ಪಕ್ಷಗಳಿಗೆ ಸೇರಿದಂಥ 4 ಜನ ರಾಜ್ಯಸಭಾ ಸದಸ್ಯರ ಹೆಸರನ್ನು ತಮ್ಮ ಸಮರ್ಥನೆಯಾಗಿ ಸೇರಿಸ್ಬಿಟ್ಟಿದ್ರು. ಅವರ ಅನುಮತಿ ಇಲ್ಲದೆ ಅವ್ರ ತಿಳುವಳಿಕೆಗೆ ಬರದೆ. ಆ ಬಿಲ್ ಆಮೇಲೆ ಬಿದ್ದೋಯ್ತು, ಆ ಮಾತು ಬೇರೆ. ಈಗ ಆ 4 ಮಂದಿ ಸದಸ್ಯರು ಸಸ್ಮಿತ್ ಪಾತ್ರ, ಫಾಂಗ್ನಾಂಗ್ ಕೊನ್ಯಾಕ್, ಎಂ ತಂಬಿದೊರೈ ಮತ್ತು ನರಹರಿ ಅಮೀನ್ ಈ 4 ಜನ ರಾಜ್ಯಸಭಾ ಅಧ್ಯಕ್ಷರಿಗೆ ದೂರು ಕೊಟ್ಟಿದ್ದಾರೆ. ಅವಲೇ ಕೊಟ್ಟರು. ಸಭಾಧ್ಯಕ್ಷ ಜಗದೀಪ್ ಧನ್ಕರ್ ಅವರು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಕೇಳಿ ವಿಶೇಷಾಧಿಕಾರ ಸಮಿತಿಗೆ ಆ ಪ್ರಕರಣವನ್ನು ಹೊತ್ತಾಕಿದ್ದಾರೆ. ಇದೆಲ್ಲ ಪ್ರೊಸೀಜರ್ ನಡೆಯುವಂಥದ್ದು. ಅಲ್ಲಿ ತನಕ ರಾಘವ್ ಚಡ್ಡಾ ರಾಜ್ಯಸಭೆಗೆ ಬರೋಂಗಿಲ್ಲ ಅಂತ ಅಮಾನತು ಮಾಡಿ ಇಟ್ಟಿದ್ದಾರೆ. ಒಬ್ಬ ರಾಜ್ಯಸಭಾ ಸದಸ್ಯ, ಅದು ತಾನು ಭಾರಿ ಇಮಾನ್ದಾರ್ ಪಾರ್ಟಿ ಅಂತ ಹೇಳ್ಕೊಳ್ಳೋಂಥ ಆಮ್ ಆದ್ಮಿ ಪಕ್ಷದ ಸದಸ್ಯ, ವೆಲ್ ಎಜುಕೇಟೆಡ್ ವ್ಯಕ್ತಿ, ಇಂಥ ಚಿಲ್ಲರೆ ಕೆಲಸ ಮಾಡ್ಬೋದಾ ಅನ್ನೋದು ಒಂದು ಪಾರ್ಟು. ಇನ್ನೊಂದು ಪಾರ್ಟ್ ಇದೆ ಇದರಲ್ಲಿ. ಅದು ಇದಕ್ಕಿಂತ ತಮಾಷೆಯಾದ, ಇದಕ್ಕಿಂತ ವಿಡಂಬನಾತ್ಮಕವಾದ ಪ್ರಸಂಗ. ಅದೇನು ಅಂತಂದರೆ, ರಾಘವ್ ಚಡ್ಡಾ ಇಷ್ಟೆಲ್ಲ ಫಜೀತಿ ಯಾಕೆ ಮಾಡಿಕೊಂಡ್ರು ಅಂತಂದರೆ, ಅವರಿಗೆ ಸಂಸತ್ ಹೊರಗಡೆ ಒಂದು ಕಾಗೆ ಕುಕ್ಕಿತ್ತಂತೆ. ಕಾಗೆ ಬಂದು ಕುಕ್ಬಿಡ್ತೀವ್ರಿಗೆ. ಅದಕ್ಕೆ ಅವರಿಗೆ ಶನಿಕಾಟ ಶುರು ಆಗಿ ಹೀಗೆಲ್ಲ ಎಬಡ ತಬಡ ಏನೇನೋ ಮಾಡೋ ಹಂಗೆ ಆಗ್ತಿದೆ ಅಂತೆಲ್ಲ ಹೇಳಲಾಗ್ತಾ ಇದೆ. ಎಲ್ಲಿ? ಸೋಷಿಯಲ್ ಮೀಡಿಯಾದಲ್ಲಿ. ರಾಘವ್ ಚಡ್ಡಾಗೆ ಕಾಗೆ ಕುಕ್ಕಿದ ದಿನದಿಂದನೂ ಈ ರೀತಿ ಆಗ್ತಾ ಇರೋದರಿಂದ ಅವರು ತಕ್ಷಣ ಒಬ್ಬ ಸರಿಯಾದ ಜ್ಯೋತಿಷಿಯನ್ನು ಭೇಟಿ ಮಾಡಿ ತಕ್ಕನಾದ ಪೂಜೆ ಪುನಸ್ಕಾರ ಮಾಡಿಸಿಕೊಳ್ಳದ ಹೊರತು ಈ ಸಮಸ್ಯೆ ತಪ್ಪೋದಿಲ್ಲ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತೀರ್ಮಾನಗಳು, ಫರ್ಮಾನುಗಳು ಎಲ್ಲ ಕೇಳಿ ಬರ್ತಾ ಇದ್ದಾವೆ. ರಾಘವ್ ಚಡ್ಡಾ ಈ ವಿಶ್ಲೇಷಣೆಯನ್ನು ಒಪ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ನಾವಂತೂ ಒಂದಷ್ಟು ಸಿನಿಮಾಗಳಲ್ಲಿ ನೋಡಿದ್ದಿದೆ. ಒಬ್ಬ ಖಳನಾಯಕನ ಅಪರಾಧವನ್ನು ಮುಚ್ಚಾಕೋದಕ್ಕೆ ಅವನಿಗೆ ಬುದ್ಧಿ ಸರಿ ಇಲ್ಲ ಅಂತನೋ ಇನ್ನೇನೋ ಒಂದು ನೆವ ಹೇಳಿ ಸರ್ಟಿಫಿಕೇಟ್ ತೊಗೊಂಡು ಅದನ್ನು ಕೋರ್ಟ್ನಲ್ಲಿ ಮಂಡಿಸಿ ವಾದ ಮಾಡಿ ಅವನನ್ನು ಬಚಾಯಿಸಿದ್ದು ಇದೆಲ್ಲ ನೋಡಿದ್ದೀವಲ್ಲ. ಇಲ್ಲೂ ಅದೇ ರೀತಿ ಏನಾರ ಟೆಕ್ನಿಕ್ ಯೂಸ್ ಮಾಡ್ಬೋದಾ ಕಾಗೆಯನ್ನು ಉಪಯೋಗಿಸ್ಕೊಂಡು ಅನ್ನೋದು ಇರೋವಂಥ ಪ್ರಶ್ನೆ. ನೋಡಿ, ಈ ಒಂದು ಪ್ರಕರಣದಲ್ಲಿ ಕಾಗೆಗೆ ಎಷ್ಟು ಶಕ್ತಿ ಇದೆ. ಒಬ್ಬ ಅಮಾಯಕ, ಪ್ರಾಮಾಣಿಕ, ಸಭ್ಯ ರಾಜಕೀಯ ವ್ಯಕ್ತಿಯನ್ನು ಹಿಂದಿನಿಂದ ಬಂದು ಕುಕ್ಕಿ ಅವನು ತನಗೇ ತಿಳಿಯದಂತೆ ಏನೇನೋ ಮಾಡಬಾರದನ್ನು ಮಾಡಿ ತನ್ನ ಹೆಸರಿಗೆ ತಾನೇ ಕಪ್ಪು ಚುಕ್ಕೆ ಇಟ್ಕೊಂಡಿದ್ದನ್ನು ಏನು ಹೇಳಬೇಕು ಹೇಳಿದಕ್ಕೆ? ಹೇಗಾಗೋಯ್ತು ನೋಡಿ ಇವ್ರ ಜೀವನ. ಆ ಸೋಷಿಯಲ್ ಮೀಡಿಯಾ ಇರಲಿ, ನೀವೇನಂತೀರಿ ಹೇಳಿ? ಇದು ಕಾಗೆಯ ಮಹಿಮೆ ಅಂತಿರೋ ಅಥವಾ ರಾಘವ್ ಚಡ್ಡಾನ ಮಂಗಬುದ್ಧಿಯ ಪ್ರತೀಕ ಅಂತಿರೋ? ನೋಡಿ ಏನು ಹೇಳ್ತೀರೋ ನೋಡಿ, ತೀರ್ಮಾನ ಮಾಡಿ. ನಮಸ್ಕಾರ.